ನಮಸ್ಕಾರ ವಾಸ್ತವ ಎಲ್ಲರಿಗೂ, ನಾನು ನಿಮ್ ಸಾಗರ್. ನೀವು ನೋಡ್ತಿದ್ದೀರಾ ಸಾಗರ್ ಸ್ಟೋರೀಸ್. ಇಂಡಿಯಾ ವರ್ಸಸ್ ಶ್ರೀಲಂಕಾ ಮೂರನೇ ಟಿ ಟ್ವೆಂಟಿ ಮ್ಯಾಚ್ ದ ಡಿಸೈಡರ್ ಮ್ಯಾಚ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಗೆ ಎಲ್ಲರಿಗೂ ಸ್ವಾಗತ. ಅಂತೂ ಇಂತೂ ಸೀರೀಸ್ ನಮ್ದಾಯ್ತು ಗುರು, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು ಟೀಮ್ ಇಂಡಿಯಾ ಮೇಲೆ. ಇಲ್ಲ ಗುರು, ಒಡೆದೇ ಹೊಡಿತಾರೆ ಪಕ್ಕ ಅಂತ ಫುಲ್ಫಿಲ್ ಅಂತೂ ಮಾಡಿದ್ದಾರೆ. ಸೊ ಆಸ್ ಎಕ್ಸ್ಪೆಕ್ಟೆಡ್ ಫಸ್ಟ್ ಇನ್ನಿಂಗ್ಸ್ ಅಲ್ಲೇ ಗೊತ್ತಾಯ್ತು ನಮಗೆ, ಇಲ್ಲಾಗಿರೋ ಸ್ಕೈ ಅವರು ಈ ರೇಂಜಿಗೆಲ್ಲ ಹಾವಳಿ ಮಾಡಿದ್ದಾರೆ ಅಂತಂದ್ರೆ, ಧೂಳೆಪ್ಸಿದ್ದಾರೆ ಅಂತಂದ್ರೆ ಪಕ್ಕ ಶ್ರೀಲಂಕಾ ಕೈಲೆಲ್ಲ ಆಗೋದಿಲ್ಲ ಅಂತ ನಿಮಗೆ ಮಿಡ್ ಮ್ಯಾಚ್ನೇ ಹೇಳಿದ್ದೆ. ಸೊ ಅದೇ ಥರ ಆಯಿತು. 91 ರನ್ನಿಂದ ಇಷ್ಟೊಂದು ಯೂಜ್ ಮಾರ್ಜಿನಿಂದ ಎಕ್ಸ್ಪೆಕ್ಟೆಡ್ ಅಂತೂ ಇಲ್ಲ. ಯಾಕಂದರೆ ಫಸ್ಟ್ ಮ್ಯಾಚ್ ಹೆಂಗಾಗಿತ್ತು, ಸೆಕೆಂಡ್ ಮ್ಯಾಚ್ ಹೆಂಗಾಗಿತ್ತು, ಸಿಕ್ಕಾಪಟ್ಟೆ ಕ್ಲೋಸ್ ಗೇಮ್ಸ್ ಆಗಿತ್ತು ಎರಡೂ ಮ್ಯಾಚು ಕೂಡ. ಯಾರು ಅಂದ್ಕೊಂಡ್ರೆ 91 ರನ್ನಿಂದ ಯೂಜ್ ಮಾರ್ಜಿನಿಂದ ಗೆಲ್ತಾರೆ ಅಂತ, ಬಟ್ ಆ್ಯಕ್ಚುಲಿ ಫಸ್ಟ್ ಇನ್ನಿಂಗ್ಸ್ ಆದಾಗ ಗೊತ್ತಾಯಿತು ಇದೊಂದು ಯೂಜ್ ಮಾರ್ಜಿನಿಂದಲೇ ವಿಕ್ಟ್ರಿ ಆಗುತ್ತೆ ಅಂತ. ಸೊ ಶ್ರೀಲಂಕಾದವ್ರಿಗೆ ಕ್ರೆಡಿಟ್ ಅಂತ ಕೊಡಲೇಬೇಕು. ಇಲ್ಲಿವರೆಗೂ ಒಂಥರ ಸೀರೀಸ್ನ ಒಂಥರ ಕ್ಯೂರಿಯಾಸಿಟಿ ಹುಟ್ಟಿಸಿದ್ರು ಲಾಸ್ಟ್ ಮ್ಯಾಚಲ್ಲಿ, ಬಟ್ ಲಾಸ್ಟ್ ಮ್ಯಾಚ್ ಈ ಥರ ಒನ್ ಸೈಡೆಡ್ ಆಗುತ್ತೆ ಅಂತ ಅಂದ್ಕೊಂಡಿಲ್ಲ. ಸ್ವಲ್ಪ ಕಾಂಪಿಟೇಷನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಅದೇ ಪ್ರಾಬಬ್ಲಿ ಅವರೇನಾದ್ರು ಫಸ್ಟ್ ಬ್ಯಾಟಿಂಗ್ ಆಡಿತ್ತು ಅಂದಿದ್ರೆ ಏನಾದ್ರು ಕಾಂಪಿಟೇಷನ್ ಇರ್ತಿತ್ತೇನೋ ಗೊತ್ತಿಲ್ಲ. ಸೊ ಸೆಕೆಂಡ್ ಬ್ಯಾಟಿಂಗ್ ಆಡೋದಕ್ಕೆ ಅಷ್ಟೊಂದೇನು ಈಸಿ ಇರಲಿಲ್ಲ ಈ ವಿಕೆಟಲ್ಲಿ, ಗೊತ್ತಿರೋ ಹಾಗೆ ನಿಮಗೆ. ರಿಪೋರ್ಟ್ಸ್ ಕೂಡ ಅದನ್ನೇ ಹೇಳ್ತಾ ಇತ್ತು. ಸೆಕೆಂಡ್ ಇನ್ನಿಂಗ್ಸಲ್ಲಿ ಸ್ಪಿನ್ನರ್ಸು ಲೈಟ್ಲಿ ಡಾಮಿನೇಟ್ ಎಲ್ಲರೂ ಡಾಮಿನೇಟ್ ಮಾಡ್ಬಿಟ್ರು. ನಮ್ಮ ಇಂಡಿಯನ್ ಬೌಲರ್ಸ್ ಎಲ್ಲರೂ ಡಾಮಿನೇಟ್ ಮಾಡ್ಬಿಟ್ರು. ಹರ್ಷದೀಪ್ ಸಿಂಗ್ ತಗೊಳ್ಳಿ, ಉಮ್ರಾನ್ ಮಲಿಕ್ ತಗೊಳ್ಳಿ, ಆಮೇಲೆ ಹಾರ್ದಿಕ್ ಪಾಂಡ್ಯ ತಗೊಳ್ಳಿ, ಫಾಸ್ಟ್ ಬೌಲರ್ಸ್ ಡಾಮಿನೇಟ್ ಮಾಡ್ಬಿಟ್ರು. ಹಂಗೆ ನೋಡೋಕೆ ಹೋಯ್ತು ಅಂತಂದರೆ ಎಲ್ಲರೂ ಚೆನ್ನಾಗಿ ಬೌಲಿಂಗ್ನ ಮಾಡ್ರು. ಜೊತೆಗೆ ಗೊತ್ತಿರೋದೆ ಬ್ಯಾಟಿಂಗಲ್ಲೆಲ್ಲ ಕಾಂಟ್ರಿಬ್ಯೂಷನ್ ಫಸ್ಟ್ ಇನ್ನಿಂಗ್ಸಲ್ಲೇ ಮಿಡ್ ಮ್ಯಾಚಲ್ಲೆಲ್ಲ ಮಾತಾಡಿದ್ದೀನಿ. ಈ ಮ್ಯಾಚಲ್ಲಿ ಹೆವಿ ಕಾಂಟ್ರಿಬ್ಯೂಷನ್ ಬಂದಿರೋದು ಸೂರ್ಯಕುಮಾರ್ ಯಾದವ್ ಅವರಿಂದನೇ ಆಗಿರ್ಬೋದು, ಬಟ್ ಚಿಕ್ಕ ಚಿಕ್ಕ ಕಾಂಟ್ರಿಬ್ಯೂಷನ್ ಕೊಟ್ಟವ್ರನ್ನಂತೂ ಮರೆಯೋಂಗಿಲ್ಲ. ಬೌಲಿಂಗಲ್ಲಂತೂ ಮರೆಯೋಂಗಿಲ್ಲ, ಎಲ್ಲರೂ ಒಂಥರ ಹೆವಿ ಡಾಮಿನೇಟ್ ಮಾಡ್ಬಿಟ್ರು, ಒಂಥರ ನೆಲ ಕಚ್ಚಿಸ್ಬಿಟ್ರು ಅಂತ ಹೇಳಬೇಕು. ಅಟ್ ಸಮ್ ಪಾಯಿಂಟ್ ಆಫ್ ಟೈಮ್ ಒಂದು ಸ್ವಲ್ಪ ಫೈಟ್ ಬ್ಯಾಕ್ ಆಗ್ತಿದೆ, ಒಂದು 80s ಇದ್ದಾಗ ಅವ್ರು ಸ್ವಲ್ಪ ಫೈಟ್ ಬ್ಯಾಕ್ ಆಗ್ತಿದೆ ಅಂತ ಅನ್ನಿಸ್ತು, ಬಟ್ ವಿಕೆಟ್ಸ್ಗಳೇನು ಇರಲಿಲ್ಲ ಅವ್ರ ಹತ್ರ. ವಿಕೆಟ್ಸ್ಗಳು ಕಳ್ಕೊಂಡ್ರು ಬೇಗ ಬೇಗ ಶ್ರೀಲಂಕಾದವರು, ಅಲ್ಲೇ ನೆಲ ಕಚ್ಕೊಂಡು ನೆಲ ಕಚ್ಕೊಂಡು ನೆಲ ಕಚ್ಕೊಂಡವರು ಲಾಸ್ಟ್ ಚೆನ್ನಾಗ ಅಯ್ಯೋ ಪಾಪ ಅಂತ ಕೂತು ನಿಂತ್ಕೊಂಡಿದ್ರು. ಅವರು ಕೂಡ ಔಟ್ ಆಗಿ ಹೋಗಾದ್ಮೇಲೆ ಗೊತ್ತಾಗೋಗ್ಬಿಡ್ದೇ ಗೊತ್ತಾಗದೇನು, ಫಸ್ಟ್ ಇನ್ನಿಂಗ್ಸಲ್ಲೇ ಗೊತ್ತಾಗ್ಬಿಟ್ಟು ಸೂರ್ಯಕುಮಾರ್ ಯಾದವ್ ಅವರು ಅವಳಿ ಕೊಟ್ಟಾಗಲೇನೆ. ಬಟ್ ಚಿಕ್ಕ ಚಿಕ್ಕ ಕಾಂಟ್ರಿಬ್ಯೂಷನ್ ಏನು ಕೊಟ್ಟರು, ತ್ರಿಪಾಠಿ ಅವ್ರು ಕೊಟ್ಟಂಥ ಕಾಂಟ್ರಿಬ್ಯೂಷನು, ಜೊತೆಗೆ ಗಿಲ್ ಅವ್ರು ಕೊಟ್ಟಿದ್ದು, ಆಮೇಲೆ ಅಕ್ಷರ್ ಪಟೇಲ್ ಅವ್ರು ಕೊಟ್ಟಿದ್ದು ಎಲ್ಲನೂ ಮರೆಯಂಗೇನೆ ಇಲ್ಲ. ಅಕ್ಷರ್ ಪಟೇಲ್ಗೆ ಮೂರು ಮ್ಯಾಚಲ್ಲೂ ಕೂಡ ಚೆನ್ನಾಗಿ ಆಡಿರೋದಕ್ಕೆ ಅವ್ರಿಗೇನೆ ಪ್ಲೇಯರ್ ಆಫ್ ದ ಸೀರೀಸ್ ಕೊಟ್ಟಿದ್ದಾರೆ ಅವಾರ್ಡ್ನ, ವರ್ತ್ 2.5 ಲಕ್ಷ ಅಂತ ಅನ್ಕೊಂತೀನಿ. ಪ್ಲೇಯರ್ ಆಫ್ ದ ಮ್ಯಾಚ್ ಬಂದು ಸೂರ್ಯಕುಮಾರ್ ಯಾದವ್, ಆಬ್ವಿಯಸ್ಲಿ ಅವ್ರಿಗೆ ಕೊಡಬೇಕು, ಇನ್ಯಾರಿಗೆ ಕೊಡೋಕ್ಕಾಗುತ್ತೆ ಗುರು. ಪ್ಲೇಯರ್ ಆಫ್ ದ ಸೀರೀಸ್ ಅಕ್ಷರ್ ಪಟೇಲ್, ಇವ್ರು ಪ್ಲೇಯರ್ ಆಫ್ ದ ಮ್ಯಾಚ್ ಮೋಸ್ಟ್ ನಂಬರ್ ಆಫ್ ವಿಕೆಟ್ಸ್ ಬಂದು ಉಮ್ರಾನ್ ಮಾಲಿಕ್, 7 ವಿಕೆಟ್ನ ತಗೊಂಡಿದ್ದಾರೆ ಗುರು. ಯಾರು ತಾನೇ ಅನ್ಕೊಂಡಿದ್ರು ಗುರು, ಈ ಸೀರೀಸ್ ಸ್ಟಾರ್ಟ್ ಆಗಬೇಕಾದ್ರೆ ಉಮ್ರಾನ್ ಮಾಲಿಕ್ ಅವ್ರು ಮೋಸ್ಟ್ ನಂಬರ್ ಆಫ್ ವಿಕೆಟ್ಸ್ನ ಈ ಸೀರೀಸಲ್ಲಿ ಎತ್ತುತ್ತಾರೆ ಅಂತ. ಶಿವಮ್ ಮಾವಿ ಕೊಟ್ಟಂಥ ಕಾಂಟ್ರಿಬ್ಯೂಷನ್ ಕೂಡ ಮರೆಯಂಗೇನೆ ಇಲ್ಲ, ಎಲ್ಲರೂ ಚೆನ್ನಾಗೇನೆ ಪರ್ಫಾರ್ಮ್ ಮಾಡಿದ್ದಾರೆ. ಶಿವಮಾವಿ ಏನು ಫೀಲ್ಡಿಂಗ್ ಮಾಡಿದ್ರು, ಜೊತೆಗೆ ಲಾಸ್ಟ್ ಮ್ಯಾಚಲ್ಲಿ ಏನು ಬ್ಯಾಟಿಂಗ್ ಆಡಿದ್ರು, ಇವೆಲ್ಲ ಒಂಥರ ಒಳ್ಳೆ ಪಾಸಿಟಿವ್ಸು ಟೀಮ್ ಇಂಡಿಯಾಗೆ. ಸೊ ಅಲ್ಟಿಮೇಟ್ಲಿ ಸೀರೀಸ್ ವಿನ್ ಆಗಿರೋದು ಏನು ಆ್ಯಕ್ಚುಲಿ ಮ್ಯಾಚಲ್ಲಿ ಬೇರೆ ಏನೂ ಇಲ್ಲ. ಸೂರ್ಯಕುಮಾರ್ ಯಾದವ್ ಅವರ ಬ್ಯಾಟಿಂಗೇನೆ ಈ ಮ್ಯಾಚ್ದು ಹೆವಿ ಹೈಲೈಟ್ಸ್ ಅಷ್ಟೇ, ಜೊತೆಗೆ ಇಂಡಿಯನ್ ಬೌಲಿಂಗು ನೆಲ ಕಚ್ಚಿದ್ದೇನೆ ಹೈಲೈಟ್ಸ್ ಅಷ್ಟೇ, ಇನ್ನೇನು ಹೇಳೋದಿಲ್ಲ ಈ ಮ್ಯಾಚಲ್ಲಿ ಅಷ್ಟೇ. ಶ್ರೀಲಂಕಾದವರು ಒಂಥರ ಕಾಂಪಿಟೇಷನ್ ಅಂತೂ ಕೊಟ್ಟಿದ್ರಿಲ್ಲ ಅಂತಲ್ಲ, ಅವರು ಫಸ್ಟ್ 2 ಮ್ಯಾಚಲ್ಲೇ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಕೊಟ್ಟಿದ್ದೀನಿ. ಈ 3rd ಮ್ಯಾಚು ಇಂಟೆನ್ಸ್ ಆಗೋ ಥರ ಆಗಿದ್ದಿಲ್ಲ ಅಂದರೆ ಬಿಡೋಗರು ಶ್ರೀಲಂಕಾದವ್ರು ಏನು ಆಡ್ತಾರೆ ಅಂತ ಅನ್ಸ್ಬಿಟ್ರೋದು ನಮಗೆ. ಫಸ್ಟ್ 2 ಮ್ಯಾಚು ಇಂಟೆನ್ಸ್ ಆಗಿದ್ದಿಂದ 3rd ಮ್ಯಾಚ್ ಕ್ಯೂರಿಯಾಸಿಟಿ ಹುಟ್ಟಿದ್ದು. ಸೊ ನೀವು ಕಾಮೆಂಟಲ್ಲಿ ಹಾಕಿ ಶ್ರೀಲಂಕಾದವ್ರು ಹೆಂಗೆ ಆಡಿದ್ರು ಅಂತ, ಜೊತೆಗೆ ಟೀಮ್ ಇಂಡಿಯಾ ಗೆದ್ದಿರೋದು ಸೀರೀಸ್ ಹಾರ್ದಿಕ್ ಪಾಂಡ್ಯ ಅವರ ಕ್ಯಾಪ್ಟನ್ಸಿಲಿ, ಅದು ಹೋಮಲ್ಲಿ ಮೊದಲ ಸೀರೀಸ್ನ ಗೆದ್ದಿರೋ ಹಾರ್ದಿಕ್ ಪಾಂಡ್ಯ ಅವರು, ಕಾಮೆಂಟಲ್ಲಿ ಹಾಕಿ ನಿಮ್ಗೆ ಏನು ಅನಿಸ್ತೀನಿ ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.